ಲಕ್ಷ್ಮಣನಂತರ ಇರುವ ನನ್ನ ಅಣ್ಣನ ಕಾಪಾಡೋ ಭಾರ ನಿನ್ನದು ತಾಯಿ. ಅದು ಅಲ್ಲದೆ ಯುದ್ಧಕ್ಕಾಗಿ ನನ್ನ ಸಣ್ಣ ಅಣ್ಣ ಮಿಲಿಟರಿ ಸೇರಿ ಹೋಗ್ತಾ ಇದ್ದಾನೆ. ಅದಕ್ಕಾಗಿ ಅವನಿಗೆ ಸರ್ವ ಶಕ್ತಿಯನ್ನೇ ಕೊಟ್ಟು ಆ ಯುದ್ಧದಲ್ಲಿ ಜಯಶಾಲಿ ಆಗಿ ಹಾಗೆ ಮಾಡ್ತಾನೆ. ತಂಗಿ ಸವಿತಾ, ಸತ್ಯಮೇವ ಜಯಂತಿ ಎಂಬ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ. ಸತ್ಯವಂತರಿರುವವರೆಗೆ ಸತ್ಯ ಸಾಯುವುದಿಲ್ಲ. ನನ್ನ ತಮ್ಮ ರಣಜಿತ ಯುದ್ಧಕ್ಕೆ ಹೊರಟಿದ್ದಾನೆ. ಯುದ್ಧದಲ್ಲಿ ಜಯಶಾಲಿಯಾಗಿ ಬರುತ್ತಾನೆ. ಹೌದಣ್ಣ, ನನ್ನ ಅಣ್ಣನ ಹೃದಯದಲ್ಲಿ ಸೋಲಿನ ಶಬ್ದಕ್ಕೆ ಸ್ಥಳವೇ ಇಲ್ಲ. ಸವಿತಾ, ಪೂಜೆ ಆಯ್ತೇನಮ್ಮ? ಆ ಭುವನೇಶ್ವರಿ ದೇವಿಲಿ ಏನಂತ ಬೇಡಿಕೊಂಡೆ? ಯುದ್ಧದಲ್ಲಿ ಹೋಗ್ತಾ ಇರುವ ನನ್ನಣ್ಣ ಜಯಶಾಲಿ ಆಗಲಿ ಎಂದು ಬೇಡಿಕೊಂಡೆ. ನಡಿಯರಣ್ಣ, ಪ್ರಸಾದ ತೆಗೆದುಕೊಳ್ಳಿ. ಯುದ್ಧದಿಂದ ಮರಳಿ ಬರೋವರೆಗೂ ನನಗೆ ಪ್ರೀತಿಯ ಉಸಿರಾಗಿರಲ್ಲಮ್ಮ. ಅಣ್ಣ, ನೀನು ಯುದ್ಧಕ್ಕೆ ಹೋಗ್ತಾ ಇದೆಯಾ ಅಂತ ಒಂದ್ ಕಡೆ ಸಂತೋಷವಾದ್ರಿ, ಇನ್ನೊಂದು ಕಡೆ ನನ್ನ ಬಿಟ್ಟು ಹೋಗ್ತಾ ಇದೆಯಲ್ಲ ಅಂತ ದುಃಖವಾಗ್ತಾ ಇದೆಯಾ ಅಣ್ಣ? ಹುಚ್ಚಿ, ಭಾರತದ ನೆಲವನ್ನು ನುಂಗಲು ಬಂದ ಪಾಕಿಸ್ತಾನದ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ. ಅವನ ಶಕ್ತಿಯ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ ಅಮ್ಮ. ಹಾಗಲ್ಲಣ್ಣ, ಅಲ್ಲಿ ಹೋದ್ಮೇಲೆ ಊಟ ಸರಿಯಾಗಿ ಮಾಡ್ತಾನೋ ಇಲ್ಲೋ ಅಂತ. ಅವರಿಗೆಲ್ಲ ವ್ಯವಸ್ಥೆ ಮಾಡಿರುತ್ತದೆ ತಂಗಿ ನಮ್ಮ ಭಾರತ ಸರ್ಕಾರ. ಆದರೆ ಮಾಡುವುದೊಂದೇ ಕೆಟ್ಟ ಕಾರ್ಬಾರ. ಲೋಂಚವೆಂಬ ಕೊಂಚ ಕಾಂಚನವನ್ನು ಮಂಚದ ಮೇಲೆ ಆರಿಸಿ ಕಾಮಿನಿಯರಿಗೆ ತೂರಿ ಕಾಮದಹ ತೀರಿಸಿಕೊಳ್ಳುವ ಭ್ರಷ್ಟ ರಾಜಕಾರಣಿಗಳು ತುಂಬಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮುಕರಿಗೆ ಬುದ್ಧಿ ಕಲಿಸಲು ಬಂದಿರುವ ವೀರಾದಿ ವೀರರಮ್ಮ ಈ ನಿನ್ನ ನದಿ. ಅಷ್ಟೇ ಅಲ್ಲಣ್ಣ, ರಾಜಾದಿ ರಾಜ ಈ ನನ್ನಣ್ಣ ರವಿರಾಜ. ತಂಗಿ, ಈ ನಿನ್ನ ಮಾತು ಕೇಳಿ ಕರಗಿತು ನನ್ನ ಮನ. ಅಣ್ಣ, ನಮ್ಮ ತಂಗಿ ತುಂಬಾ ಜಾಣೆ, ಬಂಗಾರದಂತ ತಂಗಿ ನಮ್ಮ ತಂಗಿ. ರಂಜಿತಾ, ನೀನು ಹೇಳುತ್ತಿರುವ ಮಾತು ಸತ್ಯವಿದೆ ತಮ್ಮ, ಸತ್ಯವಿದೆ. ಆನಂದದ ಆಗಸದಲ್ಲಿ ತೇಲುತ್ತಿರುವ ಈ ನಗುಮುಖಿ ಪ್ರೀತಿಯನ್ನು ಎಷ್ಟು ವರ್ಣಿಸಿದರೂ ಕಡಿಮೆ. ಅಣ್ಣ, ಪತಿರಥ್ಯ ಸಾವಿತ್ರಿಯನ್ನೇ ಹೊತ್ತಿರುವ ಈ ನಮ್ಮ ತಂಗಿಯ ಕೊರಳೊಂದು ಕರೆಮನಸರ ಕಟ್ಟಿಸಿದರೆ ಎಷ್ಟೊಂದು ಶೋಭೆ. ನಮ್ಮ ಪ್ರೀತಿಗೆ ಪಾತ್ರವಾಗಿರುವ ಈ ನಮ್ಮ ಪ್ರೀತಿ ತಂಗಿಯನ್ನು ಪ್ರೇಮ ಸಿಂಹಾಸನದ ಮೇಲೆ ಕುಂಡ್ರಿಸಿ ತೂಗುವ ಗಂಡನನ್ನು ಹುಡುಕೋಣ. ಹೋಗೋಣ. ಗಂಡ ಎಂದು ಕೂಡಲೇ ಮುಖದ ಕಳೆನೇ ಬೇರೆ ಆಯಿತು. ತಂಗಿ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕುವೆ. ಒಟ್ಟಿನಲ್ಲಿ ನಮ್ಮ ಮುದ್ದು ತಂಗಿ ಸದಾ ನಗು ನಗುತ್ತಾ ಇರಬೇಕು. ತಂಗಿ, ಈ ನಿನ್ನ ಸಂತೋಷವೇ ನನಗೆ ಸ್ವರ್ಗ ಸುಖ. ಜನನೀ ಜನ್ಮ ಭೂಮಿಚ್ಯುತ ಸ್ವರ್ಗದ ಪೇಳಿ ಗರೀಸಿ ಎಂಬಂತೆ ನನಗೆ ನನ್ನ ಒಳ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಸ್ವರ್ಗ. ಅದೇ ನನ್ನ ಮಾರ್ಗ. ತಂಗಿ, ನಾನು ರಣಜಿತನನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹಾಗೆ ಹೊಲದ ಕಡೆ ಹೋಗಿ ಬರ್ತೇನೆ. ನೀನು ಇಲ್ಲೇ ಇರಮ್ಮ. ಅಣ್ಣ, ನಾನು ಹೊಲಿಗೆ ಬರ್ತೀನಿ ಅಣ್ಣ. ಏನು, ನೀನು ಹೊಲಕ್ಕೆ ಬರ್ತೀಯ? ಹುಚ್ಚಮ್ಮ, ಬೇಡ ಬೇಡ. ಅಪ್ಪಿ ತಪ್ಪಿ ಹೂವಿನಂತಿರುವ ಈ ನಿನ್ನ ಅಂಗಾಲಿಗೆ ಮುಳ್ಳು ಚುಚ್ಚಿದರೆ ನಿನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತೆ ಅಮ್ಮ, ಹೃದಯಕ್ಕೆ ಚುಚ್ಚಿದಂತೆ. ನಿಜ ಅಣ್ಣ, ನಿಮ್ಮಂತ ಅಣ್ಣನನ್ನು ಪಡೆಯಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿರ್ಬೇಕು ನೀನು. ನಿಜವಾಗ್ಲೂ ಅಣ್ಣ, ನೀನು ದೇವಮಾನವ ಅಣ್ಣ, ದೇವಮಾನವ. ದೇವಮಾನವ ನಾನಲ್ಲಮ್ಮ, ದೇವಮಾನವ. ಜಾತಿ ಭೇದವನ್ನು ಹೊಡೆದೊಡಿಸಿ ಮೇಲ ಕೀಳೆಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರ ದೇವಮಾನವ. ಅದರಂತೆ ಅಷ್ಟ ಐಶ್ವರ್ಯಗಳಿಗೆ ಆಸೆ ಪಡದೆ ಸ್ವಾರ್ಥಕ್ಕಾಗಿ ಮೋಸ ಹೋಗಿ ಕೆಟ್ಟ ಪ್ರಪಂಚವನ್ನು ತ್ಯಜಿಸಿ ಒಳ್ಳೆಯ ದಾರಿ ಹಿಡಿದು ಶಾಂತಿಯ ಮಂತ್ರವನ್ನು ಹೇಳಿ ಈಗ ಯೋಗಿ ಮರುಳು ಶಂಕರ ದೇವನೇ ನಿಜವಾದ ದೇವಮಾನವ.
ಸತ್ಯವಾದ ಮಾತನ್ನೇ ಹೇಳಿದಾನ ಆ ತಂಗಿ ಸವಿತಾ. ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಸಂತೋಷದಿಂದ ಒಂದು ಹಾಡು ಹೇಳಿ ಆನಂದದಿಂದ ಕಳಿಸಿಕೊಡಮ್ಮ ಈ ನನ್ನನ್ನು. ಆಯ್ತಣ್ಣ. ನಿನಗೋಸ್ಕರ ಬಿಸಿ ಶಾವಿಗೆ ಮಾಡಿದ್ದೀನಿ, ಬಾ ಊಟ ಮಾಡಿದಂತೆ. ಈ ನಿನ್ನ ಹಾಡನ್ನು ಕಟ್ಟಿತು ನನ್ನ ಹೃದಯದಲ್ಲಿ ಜೇನಿನ ಗೂಡು. ಬಾರೋ ಶಶಾಂಕ, ಬಹಳ ದಿವಸದ ನಂತರ ಈ ಸ್ನೇಹಿತನ ನೆನಪಾಯ್ತೇನೋ. ಅದು ಇರಲಿ, ಯಾಕೋ ಮುಖ ಸಪ್ಪಗಾಗಿದೆಯಲ್ಲ, ಸರಿಯಾಗಿ ಊಟ ಗೀಟ ಮಾಡಿದೆಯಲ್ಲಪ್ಪ? ಸಾಲವೆಂಬ ಸೂಲ ಈ ಬಡವನ ಕುತ್ತಿಗೆ ಮೇಲೆ ಕತ್ತಿ ಎಲೆಗಿನಂತೆ ನೇತಾಡ್ತಿದೆ ರವಿರಾಜ್. ಅಂದಾಗ ಹೊಟ್ಟೆ ತುಂಬ ಅಣ್ಣ ಎಲ್ಲಿಂದ ಸಿಗಬೇಕಪ್ಪ, ಎಲ್ಲಿಂದ ಸಿಗಬೇಕು? ಅಂದ್ರೆ ನೀನು ದಿನಾಲು ಕೂಲಿ ಕೆಲಸಕ್ಕೆ ಹೋಗ್ತೀಯಾ? ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳು. ಕೂಲಿ ಮಾಡಿ ಕೈ ಚಾಚಿ ಹಣ ಕೇಳಿದರೆ ಕತ್ತಿಗೆ ಕೈ ಹಾಕಿ ದಬ್ಬಿ ಬಿಡುತ್ತಿದ್ದಾನೆ ಆ ಶಿವಕಾಂತ ಗೌಡ. ನಾನು ಅವನ ಹತ್ತಿರ ತೆಗೆದುಕೊಂಡ ಸಾಲ 5,000 ರೂಪಾಯಿ.
ಅದಕ್ಕೆ ಬಡ್ಡಿ ಸಮೇತ ಸೇರಿ 15,000 ಎಂದು ಹೇಳುತ್ತಿದ್ದಾನೆ. ನಿನ್ನಿಂದ ಸಾಲ ತೀರಿಸಲು ಆಗುವುದಿಲ್ಲ, ನಿನ್ನ ತಂಗಿಯನ್ನು ನನ್ನ ಮನೆ ಕೆಲಸಕ್ಕೆ ಕಳಿಸಿಕೊಡು ಎಂದ ಶಿವಕಾಂತ. ಶಶಾಂಕ, ಏನು ಮಾಡಲಿ ರವಿ? ಬಡತನವೆಂಬ ಬಂಡೆಯನ್ನು ಹೊತ್ತು ಏನು ಮಾತನಾಡಲಾಗದೆ ಮೂಕನಾಗಿ ಈ ನಿನ್ನ ಸ್ನೇಹದ ಸವಿ ನೆನಪಿಗಾಗಿ ನಿನ್ನ ಮನೆ ಬಾಗಿಲಿಗೆ ಬಂದಿರುವೆ ಭಿಕ್ಷೆ ಬೇಡಲು. ಶಶಾಂಕ, ಏನು ಹೇಳುತ್ತಿರುವೆ ಶಶಾಂಕ, ಏನು ಹೇಳುತ್ತಿರುವೆ? ನೀನು ಹೇಳುತ್ತಿರುವ ಮಾತು ಕೇಳಿ ನನ್ನ ಕರಳು ಕತ್ತರಿಸಿದಂತಾಗುತ್ತೆ ಶಶಾಂಕ. ಶಶಾಂಕ, ನಿನಗೆ ನಾನು ಮೊದಲೇ ಹೇಳಿರಲಿಲ್ಲವೇನು ಶ್ರೀಮಂತರ ಸಹವಾಸ ಬೇಡವೆಂದು? ಇಷ್ಟೆಲ್ಲ ಕಷ್ಟಗಳಾದರೂ ನೀನೇಕೆ ನನಗೆ ಈ ವಿಷಯ ತಿಳಿಸಲಿಲ್ಲ? ನನ್ನನ್ನು ಕ್ಷಮಿಸಿಬಿಡು ರವಿ. ಈ ನಿನ್ನ ಸಂಸಾರ ಇಷ್ಟೊಂದು ಸಂತೋಷದಿಂದ ಸುಖಮಯವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ಎಲ್ಲಿ ನಿನ್ನ ನಗುಮುಖ ಹಾರಿ ಹೋಗುವುದೆಂದು ನನಗೆ ತಿಳಿಸಿರಲಿಲ್ಲ ಅಷ್ಟೇ. ಹೋಗ್ಲಿ ಬಿಡು ಶಶಾಂಕ, ಈಗಲಾದರೂ ನಿನ್ನ ಕಷ್ಟವನ್ನು ಹೇಳಿಕೊಂಡಿಯಲ್ಲ, ಅಷ್ಟೇ ಸಾಕು. ಯಾವಾಗ ಬಂದೆ ಶಶಾಂಕ್? ಈಗಲೇ ಬಂದೆ ಬಾ ರಣಜಿ. ರವಿರಾಜ್, ನೀನು ತುಂಬಾ ಅದೃಷ್ಟವಂತನಪ್ಪ. ಈ ನಿನ್ನ ತಮ್ಮ ತಂಗಿಯರೊಂದಿಗೆ ಇಷ್ಟೊಂದು ಅನ್ಯೋನ್ಯವಾಗಿ ಸಂಸಾರ ಸಾಗಿಸುತ್ತಿರುವ ಅಣ್ಣನೆಂದರೆ ನೀನೆ. ಆದರೆ ಬಡತನವೆಂಬ ಭೂತ ನನ್ನ ಹೆಗಲೇರಿ ಕೂತು ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಟ್ಟಿದೆ. ಇದ್ದೊಬ್ಬ ತಂಗಿ ಜೊತೆ ಸಂತೋಷದಿಂದ ಮಾತನಾಡದಷ್ಟು ಕೂಡ ಮೂಕನಾಗಿ ಬಿಟ್ಟಿದ್ದೇನೆ. ಅಂದಾಗ ನಾನು ನತದೃಷ್ಟನಪ್ಪ, ನತದೃಷ್ಟನು. ಲೇ ಹುಚ್ಚಪ್ಪ, ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನೇ ಅಲ್ಲ ಕಣೋ, ಅಲ್ಲ. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ನಮ್ಮ ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರರು ಹೋರಾಡುವುದು, ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುವುದು. ನಮ್ಮ ದೇಶ ರಕ್ಷಣೆಗಾಗಿ ಎಷ್ಟೋ ವೀರರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅಂಥದರಲ್ಲಿ ಚೋಳುಚ ಗುಡ್ಡದ ಶಿವಬಸಪ್ಪನಂತ ವೀರ ಯೋಧರು ತಮ್ಮ ಕುಟುಂಬವನ್ನೇ ಮರೆತು ಈ ದೇಶ ರಕ್ಷಣೆಗಾಗಿ ಹುತಾತ್ಮರಾಗಿದ್ದಾರೆ. ಅಂಥವರ ಬಗ್ಗೆ ಒಬ್ಬರಾದರೂ ಯೋಚಿಸ್ತಿದ್ದೀರಾ? ಇಲ್ಲ, ತಮ್ಮದೇ ಆದ ಅಹಂಕಾರದಲ್ಲಿ ಹಾರಾಡುತ್ತಾರೆ ಈ ಲೋಕದ ಬಂಡರು, ಕೈಯಾಗದ ಶಂಡು. ರಾಜ್, ನೀನಾಡುವ ಒಂದೊಂದು ಮಾತುಗಳು ಸತ್ಯದ ಸಾಹಸವನ್ನೇ ತೋರುತ್ತಿವೆ. ಆದರೆ ಈ ಹಳ್ಳಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಅನ್ಯಾಯವೇ ತುಂಬಿಕೊಂಡಿದೆ. ಆ ಅನ್ಯಾಯವನ್ನು ಅಡಗಿಸಲು ಅವನಿದ್ದಾನೆ ಸೂರ. ಅದು ಅಲ್ಲದೆ ಈ ಅನ್ಯಾಯವನ್ನು ಅಡಗಿಸಲು ಒಬ್ಬನಿಂದ ಸಾಧ್ಯವೇನಪ್ಪ? ಸಾಧ್ಯವೇ? ಶಶಾಂಕ, ನೀನು ನನಗಿಂತಲೂ ಹೆಚ್ಚು ಕಲಿತವನು. ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ. ಲಂಚದ ಆಶೆಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡಿದರಲ್ಲೋ ಭ್ರಷ್ಟ ಅಧಿಕಾರಿಗಳು. ಈಗಿನ ಕಾಲದಲ್ಲಿ ದುಡ್ಡಿದ್ದವನು ದೊಡ್ಡನಿದ್ದರೂ ದೊಡ್ಡವನೆಂದು ಕರೆಯುತ್ತದೆ ಈ ಸಮಾಜ. ರೈತರು ಬೆವರ ಸುರಿಸಿ ಗಳಿಸಿದ ಹಣವನ್ನು ಮೋಸ ವಂಚನೆಗಳಿಂದ ಸೂರಿ ಮಾಡಿಸುತ್ತಿದ್ದಾರೆ ಭ್ರಷ್ಟರು, ದುಷ್ಟರು. ಇದನ್ನೆಲ್ಲ ಕಣ್ತುಂಬ ನೋಡಿ ಕಿವಿಯಿಂದ ಕೇಳಿ ಕೈ ಕಟ್ಟಿ ಕುಳಿತಿದೆ ಈ ನಮ್ಮ ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ಕೈಯಲ್ಲಿ ಬಾಟ್ಲೆ ಕೊಟ್ಟು ವೋಟ್ ಹಾಕು ಎಂದು ಹೇಳುತ್ತವೆ ನಮ್ಮ ರಾಜಕೀಯ ಪಕ್ಷಗಳು. ಕೈಯಲ್ಲಿ ಬಾಟ್ಲೆ ಸಿಕ್ಕಾಕ್ಷಣ ಕುಡಿದು ನಿಶೆಯಲ್ಲಿ ಮಾಡಿಕೊಂಡ ಮನದಿಯನ್ನು ಮರೆತು ತಿರುಗುತ್ತಿದ್ದಾರೆ ಈ ಸಮಾಜದ ಪುರುಷರು. ರಾಜಕೀಯ ಬೊಂಬಾಟದಲ್ಲಿ ಬೊಂಬೆಯಿಂದ ಕುಣಿದು ಕಪ್ಪಳಿಸುತ್ತವೆ ಈ ಹುಚ್ಚು ಸಮಾಜ. ನುಡಿಯದಿರು ಶಶಾಂಕ್, ಅಸಾಧ್ಯ ಎಂಬ ನುಡಿಯನ್ನು ಈ ಬಂಡ ಪುಂಡ ಪುಡಾರಿಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಅಟ್ಟಹಾಸ ಅಡಗಿಸುವುದೇ ಈ ಸಿಪಾಯಿ ಸವಾಲು. ಮೆಚ್ಚಿದ ರಂಜಿತ್ ನಿನ್ನ ಮಾತನ್ನು. ಲೇ ಶಶಾಂಕ, ಕೇಳಿದನೋ ನನ್ನ ತಮ್ಮನಾಡಿದ ಮಾತನ್ನು? ಆ ಗೌಡನಾಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದ್ರವೆಲ್ಲ ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಒಂದು ವೇಳೆ ಆ ಸಂದರ್ಭದಲ್ಲಿ ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಆ ಶಿವಕಾಂತ ಗೌಡನ ಎದೆಗೆ ಒದ್ದು ಕಕ್ಕಿಸಿ ಬಿಡ್ತಿದ್ದೆ ಕರ್ಮ ತುಂಬಿಕೊಂಡಿರುವ ಆ ಶಿವಕಾಂತ ಗೌಡನನ್ನ. ಕಂಡು ಆದರೆ ದುಡ್ಡಿನ ದರ್ಪದಲ್ಲಿ ಶೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ? ಒಬ್ಬ ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕಡಿದು ತಿನ್ನುವವನೇ ಹೊರತು ಕರುಣೆ ತೋರಲಾರ. ಎಷ್ಟು ದಿವಸ ಸಾಕಿ ಬೆಳೆಸಿದ ಕುರಿ ಒಬ್ಬ ಕಟುಕನಿಗೆ ಬಲಿಯಾಯಿತೆಂದು ಕಣ್ಣೀರಿಡಲೆ?
ಅಥವಾ ಒಬ್ಬ ಶ್ರೀಮಂತನ ಸ್ವಾಧೀನವಾಯಿತೆಂದು ಕೈ ಕೈ ನಗಲೆ? ನೀನೇ ಹೇಳು ರವಿರಾಜ್, ನೀನೇ ಹೇಳು. ಶಶಾಂಕ, ಏನು ಹೇಳಲಿ ಶಶಾಂಕ, ಏನು ಹೇಳಲಿ? ನೀನು ಹೇಳುತ್ತಿರುವ ಮಾತು ಕೇಳಿ ನಾನು ಸಹಿತ ಮೂಕನಾಗಿ ಬಿಟ್ಟೆ. ಅಣ್ಣ, ಈ ಹಳ್ಳಿಯ ಹುಲಿಯಾಗಿ ನೀನೇ ಹೇಗೆ ತಲೆ ತಗ್ಗಿಸಿದ್ರೆ ಹೇಗಣ್ಣ? ಹುಲಿ ಯಾವತ್ತೂ ಇಲಿ ಆಗಬಾರದು ಅಣ್ಣ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯನ್ನು ಒದ್ದು ಓಡಿಸಿ ನಮ್ಮ ಭೂತಾಯಿನ ವಶಪಡಿಸಿಕೊಂಡು ಹೊಟ್ಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ಆದರೆ ಇಲ್ಲಿ ನೀನು ಈಗಲೇ ಗೌಡನ ಕರ್ಮದ ಕೋಟೆ ನುಗ್ಗು ಗರ್ಜಿಸುವ ಹುಲಿಯಂತೆ. ಹಾಗಾದರೆ ಈಗಲೇ ಆ ಶಿವಕಾಂತ ಗೌಡನ ಮನೆಗೆ ಹೋಗುವೆ. ಶಶಾಂಕ, ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ. ತಂಗಿ ಸವಿತಾ, ಈ ನನ್ನ ಸ್ನೇಹಿತನಿಗೆ ಸಿಹಿಯಾದ ಮಾಡಿ ಅಟ್ಟಿಗೆ ಊಟ ಮಾಡಿಸಮ್ಮ. ರಂಜಿತ್, ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬರ್ತೇನೆ, ಬಾರಪ್ಪ. ಅಣ್ಣ, ನೀನು ಬರುವಾಗ ನನಗೆ ಮಲ್ಲಿಗೆ ಹೂವು ಸೀರೆ ತೆಗೆದುಕೊಂಡ್ಬರ್ತೀಯ ತಾನೇ? ಆಯ್ತಮ್ಮ, ಇಷ್ಟವಾದ ಸೀರೆ ಹೂ ತಪ್ಪದೇ ತರುತ್ತೇನೆ. ಅಣ್ಣ, ನೀನು ಆರೋಗ್ಯ ಚೆನ್ನಾಗಿ ನೋಡ್ಕೋ. ಆಗಾಗ ಪತ್ರ ಬರೀ. ಮತ್ತೆ ಏನಾದ್ರೂ ನಿನಗೆ ನೆಗಡಿ ಕೆಮ್ಮು ಬಂದ್ರೆ ಶುಂಠಿ ಕಷಾಯ ಮಾಡಿ ಕುಡಿಯಾ? ಆಯ್ತಮ್ಮ, ನೀನು ಹೇಳಿದ ಹಾಗೆಯೇ ಮಾಡ್ತೀನಿ. ಸತ್ತಾಳು, ಬರ್ತೀನಿ. ಅಣ್ಣ, ತಂಗಿಗೆ ಯಾವ ತೊಂದರೆ ಆಗದಂತೆ ಹೂವಿನಂತೆ ನೋಡಿಕೊಳ್ಳೋಣ. ಆಯ್ತಪ್ಪ. ನೀನು ಮೊದಲೇ ಯುದ್ಧಕ್ಕೆ ಹೋಗ್ತಾ ಇದೆಯಾ? ಯಾರ ದೃಷ್ಟಿ ನಿನ್ಗೆ ತಾಗುತ್ತೋ ಏನೋ, ಅದಕ್ಕಾಗಿ ಎಲ್ಲಾರ ದೃಷ್ಟಿ. ತಂಗಿ ಸಾತು ಬಿಡಮ್ಮ, ಈ ನಿನ್ನ ನನ್ನ ವಯಾರೇನ. ತಂಗಿ, ನಾನಿನ್ನು ಬರುತ್ತೇನೆ. ಆಶೀರ್ವಾದ ಮಾಡಮ್ಮ. ಈ ನಿನ್ನ ಆಶೀರ್ವಾದ ಹೊಂದಿದ್ದರೆ ನನಗೆ ಯಾವ ತೊಂದರೆಯೂ ಇಲ್ಲ. ಅಣ್ಣ, ಹೋದ್ಮೇಲೆ ಆದಷ್ಟು ಬೇಗನೆ ಬಂದ್ಬಿಡೋಣ. ಹೋಗಿ ಬಾ ರಂಜಿತ್. ನೀನು ಹೋಗುವ ಯುದ್ಧದಲ್ಲಿ ನಿನಗೆ ಜಯಶಾಲಿ ಸಿಗಲೆಂದು ಆ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ತಂಗಿ ಸವಿತಾ, ನಾನಿನ್ನು ಬರ್ತೇನಮ್ಮ. ಸರಿ ಅಣ್ಣ, ಆದಷ್ಟು ಬೇಗನೆ ಬಂದ್ಬಿಡು. ಆಯ್ತಮ್ಮ. ಇಂಥ ಸಂತೋಷ ಶುಭ ಸಂಭ್ರಮದಲ್ಲಿ ದುಃಖಿಸ್ತಾ ನಿಂತರೆ ಹೇಗೆ? ಯುದ್ಧಕ್ಕೆ ಹೋಗಿ ಬಾ ಎಂದು ಹಾರೈಸಿ ಆನಂದದಿಂದ ಒಂದು ಹಾಡು ಹೇಳಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ಸಂತೋಷದಿಂದ ಹೋಗಿ ಸಂತೋಷದಿಂದ ಬಾರಣ್ಣ. ಆಯ್ತಮ್ಮ.